ನಾವು ತಿರುಗಿ ನೋಡಿದರೆ ಹೆಣ್ಣಿನ ಜೀವನ ಅತ್ಯದ್ಭುತವಾದುದು. ಅಂತಹ ಒಂದು ಹೆಣ್ಣು ಮನೆಯವರ ಊರಿನ ಉಪಕಾರಕ್ಕಾಗಿ ತನ್ನ ಜೀವವನ್ನೇ ತ್ಯಾಗ ಮಾಡಿದ ದಾರುಣ ಕಥೆಯೇ ಕೆರೆಗೆ ಹಾರ ಕೆರೆಗೆ ಹಾರ. ಕಲ್ಲನ ಕೇರಿಯೊಳಗೆ ಮಲ್ಲನಗೌಡರದು ದೊಡ್ಡ ಮನೆತನ. ಆ ಗರ್ಭಶ್ರೀಮಂತರು, ದಯೆ ದಾನ ಧರ್ಮ ಮೂರು ಮುಪ್ಪಡಿಗೊಂಡ ವ್ಯಕ್ತಿ ಮಲ್ಲನಗೌಡರು. ನಾಡಿನಲ್ಲಿ ಮಳೆ ಹೋಗಿದೆ, ಕುಡಿಯುವುದಕ್ಕೆ ನೀರಿಲ್ಲ. ದನಕರುಗಳು ಬಾಯಾರಿ ಮನೆಗೆ ಅಂಬಾ ಎಂದು ಓಡೋಡಿ ಬರುತ್ತಿವೆ. ಪಶು ಪಕ್ಷಿಗಳೆಲ್ಲ ನೀರಿಲ್ಲದೆ ಬಾಯಿ ಬಿಡ್ತಾ ಇವೆ. ಜನತೆಗೆ ಅನುಕೂಲವಾಗಲಿ, ಮಳೆ ಬಂದಾಗ ಹಿಡಿದಿಟ್ಟ ನೀರು ಕುಡಿಯುವುದಕ್ಕೆ ಉಪಯೋಗವಾಗಲಿ ಎಂದು ಧರ್ಮಿಷ್ಠನಾದಂತಹ ಕಲ್ಲನ ಕೇರಿಯ ಮಲ್ಲನಗೌಡ ಕೆರೆಯೊಂದ ಕಟ್ಟಿಸುತ್ತಾನೆ ತನ್ನ ಊರಿನಲ್ಲಿ, ತನ್ನ ಜನತೆಗಾಗಿ, ತನ್ನ ಬದುಕಿಗಾಗಿ. ತಾನೊಂದು ಬಗೆದರೆ ದೈವವೊಂದು ಬಗೆದಂತೆ. ಹಾಗೆಯೇ ಕಲ್ಲನ ಕೇರಿಯ ಮಲ್ಲನಗೌಡ ಕೆರೆಯೊಂದ ಕಟ್ಟಿಶಾನು, ಕಲ್ಲನ ಕೇರಿಯ ಮಲ್ಲನಗೌಡ ಕೆರೆಯೊಂದ ಕಟ್ಟಿಶಾನು, ಕೆರೆಯೊಂದ ಕಟ್ಟಿಶಾನು ಶರೆಮುಖ ನೀರಿಲ್ಲ, ಕೆರೆಯೊಂದ ಕಟ್ಟಿಶಾನು ಶರೆಮುಖ ನೀರಿಲ್ಲ. ಮಲ್ಲನಗೌಡರು ದೊಡ್ಡ ಮನಸ್ಸು ಮಾಡಿ ಕೆರೆಯನೇನೋ ಕಟ್ಟಿಸಿದರು. ಆದರೆ ಆ ಕೆರೆಗೆ ನೀರು ಬೀಳಲಿಲ್ಲ, ನೀರು ಬರಲಿಲ್ಲ. ಇದರಿಂದ ಕಂಗಾಲಾದ ಗೌಡರು, ನಿಮ್ಮ ಚಿಂತೆ ಮಾಡೋದು ನೀವು ಚಿಂತೆ ಮಾಡೋದು ನೋಡ್ತಾ ಇದ್ರೋ, ನನ್ನ ಮನ್ಸಿಗೆ ಚುರುಕ್ ಅಂತ ಐತ್ರಿ. ಊರ್ ಜನ ಸುಖವಾಗಿರ್ಲಿ ಅಂತ ಕೆರೆ ಕಟ್ಸಿದ್ರ ಒಂದು ಬೊಗಸಿ ನೀರು ಬರುವಲ್ದು, ಮಣ್ಣಿನ ಗುಡ್ಡ ರಾಶಿಯಾಗದ ಹೊರತು ನೀರು ಕಾಣವಲ್ದು. ಗಂಗವ್ವ ನಮ್ಮ ಮ್ಯಾಲ ಸಿಟ್ಟಾಗಾಳ, ನೀವಾರ ಏನು ಮಾಡಿರಿ, ಮಾಡೋ ಕೆಲಸ ಮಾಡಿದ್ರಿ, ಅದಕ್ಕೆ ಹಿಂಗೆ ತಲೆ ಮೇಲೆ ಕೈ ಹೊತ್ತು ಕುಂತ್ರ ಹ್ಯಾಂಗ್ರಿ? ಪಕ್ಕದ ಹಳ್ಳಿಯವರು ಇನ್ನೊಂದು ತಿಂಗಳಾಗ ನೀರು ಕೊಡೋದು ನಿಲ್ಲಿಸ್ತಾರ, ಅದನ್ನ ನೆನೆಸಿದ್ರೆ ನನಗೆ ಗಂಟ್ಲಾಗಿ ತೊತ್ತಿಳಿವಲ್ದು, ರಾತ್ರಿ ಕಣ್ಣಿ ನಿದ್ದೆಗೆ ಬರವಲ್ದು. ನೀವಾರ ಏನು ಮಾಡಿರಿ, ಕೆರೆ ತೋರಿಸೋದು ಮನ್ಸನ್ ಯತ್ನ, ಆದರೆ ಅದ್ರಾಗ ನೀರು ಬರ್ಸೋದು ಮನ್ಸಾನ ಯತ್ನಾನ? ಅದು ದೇವ್ರದಯ. ಜೋಯಿಸ್ರನ್ನಾರ ಕೇಳಿ ನೋಡ್ರಿ. ದೇವ್ರಿ, ನೂರು ಮಂದಿ ನೂರು ದಿನ ಬೆವರು ಸುಸ್ಯಾರ ನೀರು ಕಾಣೋ ಆಸೆಯಿಂದ. ನಾನು ರೊಕ್ಕ ನೀರು ಸುರಿದಂಗೆ ಸುರಿದೀನಿ, ರೊಕ್ಕ ಹೋದ್ರೆ ನನಗೆ ಬ್ಯಾಸರಿಲ್ಲ. ಹತ್ತಿರಗತಿ ಹನ್ನೊಂದಾದೆ, ಆದ್ರೆ ನಮ್ಮೂರಿನ ಜನ ದನ ಎಲ್ಲವೂ ಸುಖವಾಗಿರಬೇಕು, ದೇವ್ರ ಸುಖವಾಗಿರ್ಬೇಕು. ಕೆರಿ ಅಂಗಳದಾಗ ಗಂಗವ್ವ ತುಂಬಿ ಬರ್ತಾಳಂತ ನನಗನ್ನಿಸ್ತದ, ಆದ್ರೆ ಆ ದೇವರು ನಮ್ಮ ಮ್ಯಾಲೆ ಯಾಕೆ ಸಿಟ್ಟಾಗವನೋ ತಿಳಿವಲ್ದು. ನೀವು ಜೋಯಿಸ್ರನ್ನ ಹೋಗಿ ಕೇಳ್ಬರ್ರಿ, ಆವಾಗಾದ್ರೆ ಏನಾದರೂ ಪೂಜೆ ಮಾಡಿಸಿ ಸಮಾಧಾನ ಆಯ್ತು, ಹೋಗ್ಬರ್ರಿ. ಉಳ್ದಿರೋದು ಅದಾ ಒಂದು ಆಸರಿ, ಹಾಗಾದ್ರೆ ಹೋಗಿ ಬರ್ತೀನಿ, ಹೋಗ್ಬರ್ರಿ. ಕಲ್ಲನ ಕೇರಿಯ ಮಲ್ಲನಗೌಡ ಕೆರೆಯೊಂದ ಕಟ್ಟಿಶಾನು, ಕಲ್ಲನ ಕೇರಿಯ ಮಲ್ಲನಗೌಡ ಕೆರೆಯೊಂದ ಕಟ್ಟಿಶಾನು, ಶರೆಮುಖ ನೀರಿಲ್ಲ ಹೊತ್ತಿಗೆ ತೆಗಿಶಾರು, ಹೊತ್ತಿಗೆ ತೆಗಿಶಾರು ಜೋಯಿಸರ ಕೇಳ್ಯಾರು. ಬರ್ರಿ ಜೋಯಿಸ್ ಅಂತ ಕಣ್ ಬಂದ್ರ ಜೋಯಿಸ್ ಏನಂದ್ರು? ಹೇಳ್ಯಾರ ಹೇಳಿದ್ರ? ಹೇಳ್ಯಾರ. ಏನು ಹೇಳ್ಯಾರ? ಶಾಂತಿ ಮಾಡ್ಸಕ್ ಹೇಳ್ಯಾರ, ಹೋಮ ಮಾಡ್ಸಕ್ ಹೇಳ್ಯಾರ, ದಾನ ಧರ್ಮ ಮಾಡ್ಸಕ್ ಹೇಳ್ಯಾರ, ಏನು ಹೇಳ್ಯಾರ? ಯಾಕ್ರಿ ಸೊಪ್ಪಗಾದ್ರಲ್ಲ ಕುರಿ ಕೋಣೆ ಏನಾದ್ರು ಕಡಿಬೇಕಂತೇನ? ಹ್ಮ್ ಕಡಿಬೇಕಂತ. ಹಿರಿ ಸೊಸಿ ಮನೇಲಿ ಅದಾಳೇನು? ಅದಾಳ ಕರೀಲೇನ? ಬೇಡ ಭಾಗೀರಥಿ, ಒಂದೀಟ್ ನೀರು ತಾರವ್ವ. ಬಂದಿಮವ್ವ. ಮಾವ ತಗೋರಿ. ಮಾವ ಇದ್ಯಾಕ ಇದ್ಯಾಕ ಹಿಂಗೆ ಬೇವ್ರು ಸುರ್ಸಕ್ಕೆ ಹತ್ತೀರಿ? ಮೈಯಾಗ ಆರಾಮಿಲ್ಲೇನ್ರಿ? ಕೆರೆಯಾಗ ನೀರು ಬರ್
ಬರಲಿಲ್ಲ ಅಂತ ನೀವು ಮನಸ್ಸಿಗೆ ಭಾಳ ಹಚ್ಕೊಂಡಿರಿ. ಚಿಂತೆ ಮಾಡಬೇಡಿ ಮಾವ, ಆ ದೇವರು ನಮ್ಮಗೆ ಕರುಣೆ ತೋರಿಸ್ತಾನೆ. ಕೆರೆಯ ನೀರು ತುಂಬ ತುಂಬ್ತೈತಿ. ಚಿಂತೆ ಮಾಡಬೇಡಿ ಮಾವ, ಚಿಂತೆ ಮಾಡಬೇಡಿ. ನಿನ್ನ ಬಾಯಿ ಹಾಕಿಂದ ಹಂಗೆ ಆಗಲವ. ತಂಗಿ ತಗೊಂಡು ನೀವು ಒಳಗೆ ಹೋಗವ. ಆತ್ರಿ. ಜೋಯಿಸರು ಏನ್ ಪರಿಹಾರ ಹೇಳ್ಯಾರ? ಜೋಯಿಸ್ರು ಹೇಳಾರ? ಅವ್ರ ಹೇಳೋದನ್ನ ಹೇಳಕ್ಕ ನನಗೆ ನಾಲ್ಗಿನೇ ಆಡವಲ್ದು. ನನ್ನ ಮನಸ್ಸು ಗಡಗಡ ಅಂತ ನಡುಗ್ಲಿಕ್ಕತ್ತೈತಿ. ಜೋಯಿಸ್ರು ಹೇಳಾರ? ಏನ್ ಹೇಳ್ಯಾರ? ನಮ್ಮ ಮನೆಗೆ ಸೊಸಿ ಒಬ್ಳನ್ನ ಆ ಕೆರೆ ದೇವತೆ ಜಲದೇವತೆಗೆ ಬಲಿ ಕೊಡ್ಬೇಕಂತ. ಏನಂದ್ರೆ ನೀವು ಹೂ ಹೂ ಅನ್ಬಂದ್ರ? ನಾನೇನ್ ಮಾಡ್ಲಿ ಹೇಳು? ಜನ ಸುಖವಾಗಿರ್ಲಿ ಅಂತ ಕಟ್ಸಿ ಕೆರೆ ಕುಸಿತೈತೆ. ಒಂದ್ ಕಡೆ ನಮ್ಮ ಮನೆಗ್ ಬೆಳಗಕ್ ಬಂದಿರೋ ಸೊಸಿ ಕುತ್ತಿಗೆ ಮೇಲೆ ಕತ್ತಿ ಆಡ್ತೈತೆ. ಒಂದ್ ಕಡೆ ಯಾವ್ದನ್ನ ಅರಿಸ್ಲಿ, ಯಾವ್ದನ್ ಬಿಡ್ಲಿ? ನನಗೇನು ತಿಳಿವಲ್ದು, ನಂಗೇನು ತಿಳಿವಲ್ದು. ಕೆರಿಯಾಗ ನೀರ್ ಬರ್ಬೇಕ, ಇಲ್ಲ ಅಂದ್ರೆ ಯಾರು ಉಳಿಯಂಗಿಲ್ಲ, ಯಾವ್ದು ಉಳಿಯಂಗಿಲ್ಲ, ಊರು ಉಳಿಯಂಗಿಲ್ಲ. ಏನ್ ಯತ್ನ ಮಾಡಿರಿ ಹಂಗಾರ? ನಮ್ಮ ಮನೆ ಸೊಸಿ ಒಬ್ಬಾಕಿನ ಜಲದಾಗಿ ಬಲಿ ಕೊಡ್ಬೇಕ. ಆಕೆ ಜೀವದ ಜಲದಾಗ ಈ ಕಲ್ಲಿಗೆ ಬರಿಬೇಕ. ಅಯ್ಯೋ ದೇವ್ರೇ, ಎಂತ ಗೊತ್ತಿದ್ದಂತೆ ಅಪ್ಪ. ನೀವು ಏನ್ ಯೋಚನೆ ಮಾಡಿರಿ ಹಿರಿ ಸೊಸಿನ? ಅದ್ ಹೆಂಗಾದಾಗ ನಮ್ಮನೆ ದಾನ ಧರ್ಮ ಎಲ್ಲ ನಮ್ಮ ನಂತರ ನಡೆಸ್ಕೊಂಡೋಗವ ಹಿರಿ ಮಗ, ಅವನಿಗೆ ಹೆಂಡತಿ ಇಲ್ದಾದ್ಮೇಲೆ ದಾನ ಧರ್ಮ ಹೆಂಗಾದಾತು? ಮತ್ತೆ ಏನ್ ಯೋಚನೆ ಮಾಡಿರಿ? ನಾನೇನ್ ಮಾಡ್ಲಿ, ಉಳಿದಾಕಿ ಭಾಗೀರಥಿ. ಭಾಗೀರಥಿ ನಮ್ ಬಾಗಿನ ಬಾಗಿ ಈ ಮನೆಗ್ ಬಂದು 6 ತಿಂಗಳಾತು. ಅತ್ತಿ ಮಾವ ಅಂದ್ರ ದೇವ್ರು ಅಂತ ತಿಳ್ಕೊಂಡಾಕಿ ನೆರೆಕೆರೆಯವ್ರಿಗೂ ಅವಳನ್ ಕಂಡ್ರ ಅವಳನ್ ಕಂಡ್ರ ಬಹಳ ಆಕ್ರಿ ಐತಿ. ಆಕಿ ನಮ್ಗೆ ಹೆಣ್ಮಗಳಿಲ್ಲ ಅನ್ನೋ ನೋನ್ ಮರ್ಸಿದಾಕಿ. ಅಯ್ಯೋ, ಈ 50 ವರ್ಷದ ಬಾಳದಾಗ ಇಂಥ ಹೆಣ್ಮಗಳನ್ನ ನಾ ಕಂಡಿಲ್ಲ ರೀ, ನಾ ಕಂಡಿಲ್ಲ. ದೇವ್ರಿಗೆ ಏನೂ ಕೊರತೆ ಇಲ್ದಿರೋ ಕಾಣಿಕೆ ಕೊಡಬೇಕು ಅಂದಿದಾರ ಜೋಯಿಸರು. ಆ ದೇವ್ರೇ ಕಳಿಸಿರೋ ಹೂವು ಭಾಗೀರಥಿ ಅಂತ ತಿಳಿದು. ಭಾಗೀರಥಿ ಹಾರ ಕೊಡ್ಬೇಕ ಕೆರಿಗೆ, ಹಾರ ಏನಾತು? ಏನಿಲ್ಲ ಅತ್ತಿ, ಏನಿಲ್ಲ. ನೀವು ನನ್ನ ಭಾಗೀರಥಿ ಕರೆದಂಗಾತು. ಬರಕ್ ಹತ್ತಿದ್ನ ಯಾರೋ ಹಿಂದಿನ ದೂಡ್ದಂಗಾತತ್ತಿ. ಏನಾಗಿಲ್ಲ, ಸಂಭಾಷ್ಕವ ಭಾಗೀರಥಿ. ನೀ ಹೂವಿನಂತ ಸಂಭಾಷ್ಕವ, ಏನ್ ಹೇಳಕ್ ಬಂದಿ ಅತ್ತಿ? ನನಗ ನನ್ ಗೆಳತಿನ್ ಕಾಣೋ ಹಂಗಾಗತ್ತಿ. ಆಕಿನ್ ನೋಡ್ಬೇಕು ಅದಕ್ಕ. ಬಾರವ ದೌಡ್ ಬಾರವ. ಬರಕ ಬೇಕಲ್ಲ ಅತ್ತಿ, ಬರ್ತೀನಿ. ನಮ್ ಕಲ್ಲಿನ ಕೆರೆಯಾಗೆ ನೀರ್ ತುಂಬೋದನ್ನ ನೋಡಕ್ಕ ನಾ ಬಂದೇ ಬರ್ತೀನಿ. ಕೆರೆಯಾಗ ನೀರ್ ತುಂಬೋದನ್ನ ನೋಡ್ಕೊಂಡು ನಮ್ ಕೇರಿ ಮಂದಿ ಕೇಕಿ ಹಾಕಿ ಕುಣಿಯೋದನ್ನ ನಾ ನೋಡಕ್ಕ ಬೇಕು. ನಮ್ ವಂಶದ ಕೀರ್ತಿ ಶಾಶ್ವತವಾಗಿ ಉಳಿಯೋದನ್ನ ನಾ ನೋಡಕ್ ಬರ್ತೀನಿ ಅತ್ತಿ, ಬರ್ತೀನಿ. ಕೆರೆಗೆ ನೀರು, ಕೆರೆಗೆ ನೀರು. ಬಾಗಿ ಇದೇನೇ ಹಾಕತ್ತೇವ ನೀನು? ಗೆಳತಿ ಮನೆಗೆ ಹೋಗೋದಕ್ಕು ಕೆರೆಯಾಗ ನೀರ್ ಬರೋದಕ್ಕು ಏನ್ ಸಂಬಂಧ ಐತಿ? ಸಂಬಂಧ ಐತತ್ತಿ. ನಾನ್ ನನ್ ಗೆಳತಿನ ಕಂಡು ಅಲ್ಲಿನ ಊರಿನ ಜೋಯಿಸ್ರನ್ನ ಮಾತಾಡಿ ಪರಿಹಾರ ಕೇಳ್ಕೊಂಡು ಬಂದು ಮಾವನವ್ರಿಗೆ ಹೇಳ್ತೀನಿ. ಮಾವನವರು ಕೆರೆಯಾಗ ನೀರು ಬರಲಿಲ್ಲ ಅಂತ ಚಿಂತೆ ಮಾಡ್ತಾ ಕೂರೋದನ್ನ ನನ್ನ ಕೈಯಾಗ ನೋಡೋಕ್ಕಾಗಂಗಿಲ್ಲ ಅತ್ತಿ, ನೋಡೋಕ್ಕಾಗಂಗಿಲ್ಲ. ಒಟ್ನಾಗ ನಮ್ಮ ವಂಶದ ಕೀರ್ತಿ ಶಾಶ್ವತವಾಗಿ ಉಳಿಬೇಕು, ಶಾಶ್ವತವಾಗಿ ಉಳಿಬೇಕು ಅತ್ತಿ. ಹೋಗ್ ಬರವ ದೌಡ್ನ ಬಂದ್ಬಿಡು. ನಾ ಹೋಗ್ ಬರ್ತೀನಿ ಅತ್ತಿ. ಭಾಗೀರಥಿ, 100 ಕಾಲ 100 ಜೀವ ಉಳಿಸೋ ಪುಣ್ಯ ನಿಂದಾಗಲವ್ವ, ನಿಂದಾಗಲ. ಸರ್ಸಿ, ಸರ್ಸಿ, ಏ ಸರ್ಸವ್ವ, ಸರ್ಸವ್ವ, ಯಾರು
ನಿನ್ನೇ ನೆನ್ಸ್ಕೊತಾ ಇದ್ದೆ, ನೀನೇ ಬಂದ್ಬಿಟ್ಟೆ. 100 ವರ್ಷ ನನ್ಗ ಬೇಡವ್ವ. ಭಾಗಿ, ಆರಾಮಿದ್ಯನ? ಆರಾಮಿದ್ದೀನಿ. ಅತ್ತೆ ಮಾವ ಎಲ್ಲ ಬೇಸ ಅದಾರ? ಎಲ್ಲ ಬೇಸ ಅದಾರ. ನಿನ್ ಗಡ್ಡ ಮಾದೇವಡ್ಡ ದಂಡ ಇಲ್ಲದನಂತ ಇನ್ನು ಖಬರ್ ಬಂದಿಲ್ಲವ. ಅಲ್ಲ ಭಾಗಿ, ನಿನ್ ಮಾವ ಊರಗ್ ದೊಡ್ಡ ಕೆರೆ ಕಟ್ಸಕ್ ಅಂತಾರಲ್ಲ, ನೀರ್ ತುಂಬೈತೇನ ಕೆರೆಗೆ? ನೀರು ಭಾಗಿ ಇಲ್ಲ. ಭಾಗಿ, ಯಾಕ ಕಟ್ಟ ನೀರ್ ಯಾಕ ಹೇಳ ಭಾಗಿ? ಈ ಸುಳೋ ಬಿಸ್ಲಾಗ ನಡ್ಕೊಂಡ್ ಬಂದೇನಾ? ನೀ ಬರಾಗ ಗೊತ್ತಿದ್ರ ಬಂಡಿನಾದ್ರೂ ಕಳ್ಸಿದ್ನಲ್ಲ ಭಾಗಿ. ಯಾಕ ಇನ್ ಸಪ್ಪಾಗಿದ್ದೀ ಯಾಕ ಭಾಗಿ ಹೇಳ? ಸರಿಸಿ, ನೀವೊಬ್ಬಾಕಿ ನನ್ ಜೀವದ ಗೆಳತಿ, ನೀವೊಬ್ಬಾಕಿನ ನಾ ಏನು ಅಂತ ತಿಳಿದಾಕಿ ನಿನ್ನ ನೋಡ ಹಂಗಾತು, ಅದಕ್ಕ ಓಡ್ ಬಂದ್ಬಿಟ್ನೆ. ಸರಿಸಿ, ಹೇಳ್ದ ಕೇಳ್ದ ಬಂದಕ್ಕ ನೀ ಸಿಟ್ಟಾಗಿಲ್ಲ? ಹೋಗ ಹುಚ್ಚಿ, ನನ್ನ ಹತ್ರ ಬರಕ್ಕೂ ನಿನ್ ಕಾಲ ಸಮಯ ಅಂತಿತ್ತೇನು? ಆದ್ರೂ ನೀನ್ ಬಹಳ ಸೂಕ್ಷ್ಮ ಬಿಡ್, ಏನೋ ಹೇಳಕ್ ಅಂತ ಬಂದಿದ್ದೆ. ಹೇಳ್, ಕಣ್ಣೀರ್ ಮಾತ್ರ ಹಾಕ್ಬೇಡ ಬಾಗಿ. ಹೇಳಕ್ಕಂತಿ ಬನ್ನಿ, ಆದ್ರ ಹೆಂಗ್ ಹೇಳುದು ಅಂತ ಚಿಂತೆ ಮಾಡಕ್ ಹತ್ತೀನಿ. ಸರಿಸಿ, ನನ್ನನ್ನ ನಮ್ಮ ಅತ್ತಿ ಮಾವ ಆ ಮನೆಯಾಗ ಇರಿಸ್ಕೊಳ್ಳಲ್ಲ ಅಂತ ದೂರ್ದಾಗ, ಬಹಳ ದೂರ್ದಾಗ 4 ಎಕ್ರೆ ಹೊಲ್ದಾಗ ನಾನು ನಿಲ್ಸ್ತಾರಂತ ಕಡೆ. ಭಾಗಿ, ಏನ್ ಮಾಡ್ದಿ ನೀನ್ ಅವರಿಗೆ? ಅಂತ ತಪ್ಪನ ನೀನಾರ ಏನ್ ಮಾಡ್ದಿ? ಇಲ್ಲವ, ಅಂತ ತಪ್ಪನ ಏನು ಮಾಡಿಲ್ಲ. ಆದ್ರ ನಾ ಒಬ್ಬಕ್ಕೆ ಆ ಮನೆಗೆ ಹೆಚ್ಚಂತ ಕಡೆ. ಏನ್ ಮಾತನ್ ಮಾತಾಡಕತ್ತಿ? ಮಾದೇವಣ್ಣ ಊರಾಗಿಲ್ಲ, ಅದಕ್ಕ ಮನಸ್ಸಿಗೆ ಬಹಳ ಹಚ್ಕೊಂಡ್ ಬಿಟ್ಟಿದ್ದಿ. ಬಗಲಾಗಂದು ಕೂಸಾನ ಇದ್ದಿದ್ರು ದುಃಖ ಕಳಿತಿತ್ತು. ಹೋಗ್ಲಿ ಬಿಡು, ನನ್ ಮಕ್ಕಳಾದ ನಿಂಗೆ ಯಾವ ಮಗ ಬೇಕು ಹೇಳು, ದತ್ತು ತಗೋತಿ ಹೇಳ, ಯಾವ ಮಗ ಬೇಕು ಹೇಳ. ಎಷ್ಟು ದೊಡ್ಡ ಹೃದಯ ನಿಂದು, ನಿನ್ ಸಂತಾನ ಬಳ್ಳಿ ಹಬ್ಳಿ ಅಂತ ಆ ದೇವ್ರಲ್ಲಿ ಕೇಳ್ಕೊಳ್ತಿದವ. ಹಾಗೆ ನಿನ್ ಯಾಕೆ ಬೇರೆ ಇರ್ತಾರಂತೆ ನಿನ್ನ ಅತ್ತೆ ಮಾವ? ನೀ ನಂದತ್ರ ಏನೋ ಮುಚ್ಚುಮರೆ ಮಾಡಕತ್ತಿ. ನಾ ನಿನ್ ಗೆಳತಿ ಹೌದಾದ್ರ, ನಿನ್ ನನ್ ಮೇಲೆ ಪ್ರೀತಿ ಇತ್ತಾದ್ರ ನೀ ಖರ ಹೇಳಕೋಬೇಕು. ಸಂಕಟ ಆಗ್ತೈತಿ ಬಾಗಿ, ಸಂಕಟ ಆಗ್ತೈತಿ ಹೇಳ. ನಾ ಹೇಗ್ ಹೇಳ ಅದನ್ನ? ಅದನ್ನ ಹೇಳಿದ್ರ ನೀನು ನೀನ್ ಇದಿ ಹೇಳ. ಸರ್ಸಿ, ಕಲ್ಕೇರಿ ಮಂದಿ ಸಲುವಾಗಿ ನಮ್ಮ ಮಾವರು ನಮ್ 4 ಎಕ್ರೆ ಹೊಲ್ದಾಗ ದೊಡ್ಡ ಕೆರೆ ಕಟ್ಸಕ್ ಅಂತಾರ. ನೀರ್ ಸಿಕ್ಲಿಲ್ಲವ, ಅದಕ್ಕ ಜೋಯಿಸ್ರ ಹೇಳಾರ. ಪರಿಹಾರ ಸಿಕ್ಕಿರಬೇಕಲ್ಲ. ಏನಂದಾರ ಜೋಯಿಸ್ ಹೇಳ? ಮತ್ತಳಕತ್ತಿಯಲ್ಲ ಹೇಳ, ಏನಂತ ಹೇಳಬಾಡಿ. ಅದಕ್ಕ ಜೋಯಿಸ್ರ ಅಂದಾರ, ಗೌಡ ನಿನ್ ಸೊಸಿ ಒಬ್ಬಾಕಿನ ಕೆರೆಗೆ ಹಾರ ಕೊಟ್ರ ನೀರ್ ತುಂಬತೈತಿ ಅಂತ. ಹಿರಿ ಸೊಸಿ ಮನಂತನ ದಾನ ಧರ್ಮಕ್ಕಾಗೋಳು, ಇನ್ನು ಉಳಿದಾಕಿ ನಾನು. ಅದಕ್ಕ ನಮ್ಮ ಅತ್ತಿ ಮಾವ ನಮ್ಮೂರ್ ಕೆರೆಗೆ ನನ್ನ ಹಾರ ಕೊಡ್ತಾರಂತ. ಸರಿಸಿ, ಹಾರ ಕೊಡ್ತಾರಂತ ಭಾಗಿ. ಸರಿಸಿ ಸರಿಸಿ, ಇಲ್ಲಿ ನೋಡ ಮಾತಾಡ. ನೀ ಮಾತಾಡಂಗಿಲ್ಲ ಅಂದ್ರೆ ನನ್ನ ಎದೆ ಹೊಡೆದು ಹೋಗ್ತೈತಿ, ನನ್ನ ಜೀವ ನಿಂತು ಹೋಗ್ತೈತಿ. ನಂಗೆ ದಾರಿ ತೋರಿಸೋ, ಮಾತಾಡ ಭಾಗಿ. ಮಾತಾಡಕ್ಕೆ ಏನೈತೆ ಭಾಗಿ? ಅತ್ತೆ ಮಾವ ಹೆಂಗಿರ್ತಾರ ಸೊಸಿ ಹಂಗಿರಕಬೇಕಲ್ಲ. ಸರಿಸಿ, ಹಂಗಾರ ನಾನು ನೀ ಎದಿ ಗಟ್ಟಿ ಮಾಡ್ಕೋಬೇಕು. ಅತ್ತೆ ಮಾವ ಅನ್ನೋ ಮಾತುಗ ಎದುರಾಡಕ್ ಸೊಸೆಗೆ ಅಧಿಕಾರ ಇದ್ದೇನೆ? ಇಲ್ಲವ ಇಲ್ಲ. ಅವಾಗಂದೇನು ಅಪ್ಪಗಂದೇನು ದೇವ್ರಂತ ಅತ್ತೆ ಮಾವಾಗ ಎದುರಾಡಕ್ ನಾವಲ್ಲೇ ಅವ ನಾವಲ್ಲೆ. ಸರಿಸಿ, ನೀ ಒಂದ್ ಮಾತು ಹೇಳ್ಬಿಡು, ನಾ ಏನ್ ಮಾಡ್ಲಿ? ಹಾಗೆ ನೀ ಪುಣ್ಯ ಅಂತೇನಾ? ಪುಣ್ಯ ಅಂತೆ ಗಂಗೆ ಹೆಂಗ ಭಾವನ? ನಾನು ಮಾತು ಹೇಳ್ತೀನಿ ಕೇಳ್ತೀಯ? ಓ, ನೀ ಹೇಳೋ ಕೇಳಕ ಬಂದಿದೆ ಹೇಳು. ಒಂದ್ ಕುಟುಂಬ ಉಳ್ಸಕ ಒಂದು ಜೀವ, ಒಂದ್ ಊರು ಉಳ್ಸಕ ಒಂದ್ ಕುಟುಂಬ, ಇಡೀ ನಾಡ ಉಳ್ಸಕ ಒಂದ್ ಊರನ್ನೇ ಬಲಿ ಕೊಡ್ಬೋದಂತ ಹಿರಿಯರ್ ಮಾತೈತಿ. ಆದ್ರ ನಿನ್ನ ಪರಿಸ್ಥಿತಿಯಾಗ
ಒಂದು ಊರು ಉಳ್ಸಾಕ ಒಂದು ಜೀವದ ಬಲಿ, ಅದು ನನ್ನ ಗೆಳತಿ ಭಾಗೀರಥಿ ಬಲಿ. ಭಾಗಿ, ನಿನ್ನ ಹೆಸರು ಹೇಳಿ ನೂರು ಮಂದಿ ಜೀವಿಸು ಅಮರ ಕೀರ್ತಿ ನಿಂದಾಗ್ಲಿ. ಭಾಗಿ ಸರ್ಸಿ, ನಿಂದಾಗ್ಲಿ ಭಾಗಿ ಸರ್ಸಿ. ನಿನ್ ಮನ್ಸಗೆ ಏನಾಯ್ತು ಅಂತ ಈ ಬಾನಿಂದ ಬಿದ್ದಾಳ, ಕಾವೇರಿ ನದಿಯಾಗ ಹರಿದಾಳ. ಆದ್ರ ನನ್ ಗೆಳತಿ ಭಾಗೀರಥಿ ಯಾಕಾಗಿ ಎಂತ ಹುಚ್ಚಿದಿ ನೋಡು, ಒಂದಿಟ್ಟು ಕೆನೆ ಹಾಲೈತಿ, ಕೊಟ್ಬಿಟ್ಟು ಹೋಗ್ತೀನ. ಕೊಡವ, ಇಂದು ನೀ ಕೊಡೋ ಹಾಲ್ನ ನಾನ್ ಬೇಡ ಅಂದೇನ. ಲಘು ತಾರವ ತಂದವ, ಕುಡ್ದು ಹೋಗ್ತೀನಿ. ಪಾರವ, ಹಾಲ್ ಕುಡ್ದಾತ್ ಈಗ ನಿಂಗೆ ತೃಪ್ತಿ ಆತೇನ? ಹಾಗೆ ಇಲ್ಲ, ನಿನ್ ಕಣ್ಣು ತುಂಬ ನೋಡಿ ನನಗೆ ಅದ್ಯಾವ ತುಂಬ್ಕೋತೀನಿ. ಇಲ್ಲ ಇಲ್ಲ ಸರ್ಸಿ, ನನಗ್ ಧೈರ್ಯ ಹೇಳಕ್ ಹೋಗಿ ನೀನೇ ಅತ್ಕೋತ್ಕೊಂತಿಯಲ್ಲೇ. ನಾನ್ ನಿನ್ ಗೆಳತಿ ಭಾಗಿ, ನೀನ್ ಅದ ಪ್ರೀತಿ ಭಾಗಿನೇ. ಭಾಗಿ, ಆರು ತಿಂಗಳಿಂದ ಮಾದೇವಣ್ಣನ ಕೂಟ ಮಲ್ಲನ್ಗೌಡ್ರ ಮನೆಗೆ ಸೊಸಿಯಾಗಿ ತುಂಬಿಸ್ಕೋ ಹೊತ್ನಾಗ ನಕ್ಕೋತ್ ಕಳ್ಸ್ಕೊಳ್ದಾಗ ನಕ್ಕೋತ. ಆದ್ರ ಈಗ ಅದಾ ಗೆಳತಿನ ಕೆರೆಗೆ ಹಾರಾಗವ ಅಂತ ಕಳ್ಸ್ಕೊಳೋ ಪರಿಸ್ಥಿತಿ ನನ್ನ ಪಾಲಿಗೆನ. ಭಾಗ್ಯನೋ ದುರ್ಭಾಗ್ಯನೋ ಎರಡೂ ನನ್ನ ಪಾಲಿಗೆ ಬರ್ಬೇಕಾಗಿತ್ತು. ಭಾಗಿ ಬರ್ಬಾರ್ದು, ಬರ್ಬಾರ್ದಾಗಿತ್ತು ಭಾಗಿ, ಬರ್ಬಾರ್ದಾಗಿತ್ತು ಬರ್ಬಾರ್ದು. ಎಲ್ಲ ಮಾತಾಡ್ಬೇಡ್ವೆ. ಇಲ್ಲಿ ನೋಡ, ಇಲ್ಲಿ ನೋಡು, ನಾವು ಜೀವದ ಗೆಳತಿರೆ, ಜೀವದ ಗೆಳತಿರು. ಹಾಗೆ ನನ್ನ ಕೈಯಾರ ನೀನು ಹೂ ಮುಡಿಸ್ಬೇಕು, ಹಸಿರು ಬಳೆ ತೊಡಿಸ್ಬೇಕು. ಆದ್ರೆ ನೀನು ಬಂಗಾರ ಮುಳುದಾಗಿ ತೊಡಿಸ್ಲ ಭಾಗಿ. ತೊಡ್ಸವ ತೊಡ್ಸೆ. ಅಷ್ಟೇ ಏನು, ನನ್ನ ಮನ್ಸಾರ ಹರಿಸಿ ಕಳಿಸ್ಕೊಡಂಗಿಲ್ಲ ಏನು? ಮುತ್ತೈದೆಯಾಗ ಹೋಗ್ಬಾರ, ಮುತ್ತೈದೆಯಾಗ ಹೋಗ್ಬಾರ. ಬರೋ ಮಾತಾಡ್ಬೇಡ್ವೆ, ನಾನೀಗ ಹೊಂಟಾಕಿನ, ನಾ ಹೊಂಟಾಕಿ, ಬರೋ ಮಾತಾಡ್ಬೇಡ. ಹಾಗೆ ಸರಿಸಿ, ಎಂಥ ಮುತ್ತಿನಂತ ಮಾತಾಡ್ದ್ಯಾವ? ಒಂದು ಕುಟುಂಬ ಉಳ್ಸಕ್ಕ ಒಂದು ಜೀವ, ಒಂದು ಊರು ಉಳ್ಸಕ್ಕ ಒಂದು ಕುಟುಂಬ, ಒಂದು ನಾಡ ಉಳ್ಸಕ್ಕ ಒಂದು ಊರನ್ ಬಲಿ ಕೊಡಬಹುದಾ? ಹಾಗೆ ಸರ್ಸಿ, ನಿನ್ ಮಾತು, ನಿನ್ ಪ್ರೀತಿ, ನಿನ್ ಮಮತೆನ ನನ್ ಎದೆಯಾಗಿ ತುಂಬಿಕೊಂಡು ಹೋಗ್ತೀನವ. ಹಾಗೆ ನನ್ ಎದೆಯಾಗಿ ತುಂಬಿಕೊಂಡು ಹೋಗ್ತೀನವ. ನಮ್ಮೂರು ಉಳ್ಸಕ್ಕ ನನ್ ಜೀವದ ಬಲಿ, ನನ್ನೊಬ್ಬಳ ಬಲಿ ಅಷ್ಟೇ. ಹೌದಿಲ್ಲ, ಹೋದ್ರೆ ಹೋತು ಬಿಡು ಈ ಜೀವ, ಚಿಂತೆ ಇಲ್ಲ. ಹಾಗೆ ಸರ್ಸಿ, ಮಾತಾಡ್ಬೇಡ, ನಕ್ಕೋದು ಕಳ್ಸ್ಕೊಡಲ್ಲ. ಹಾಗೆ ನನ್ನ ಕೋತ್ ಕಾಗೆ ಎಲ್ಲಿ ನಗೆ ಭಾಗಿ ಸರ್ಸಿ ಲೇ ಭಾಗಿ ಹೋಗ್ತೇನೆ ಭಾಗಿ ಸರ್ಸಿ ಭಾಗಿ ಭಾಗಿ. ಗೆಳತಿಯನ್ನು ಕಂಡು ಬಂದ ಭಾಗೀರಥಿ ಯಾರಲ್ಲೂ ತನ್ನ ಮನಸ್ಸಿನ ದುಃಖವನ್ನು ಹೇಳಿಕೊಳ್ಳಲಾರದೆ ದೈನಂದಿನ ಕೆಲಸದಲ್ಲಿ ತೊಡಗಿರುವಾಗ ಅವಾಗ ರೊಟ್ಟಿ ತಟ್ಕೋತಾ ಕುಂತಿದ್ದಿ, ಹಿಟ್ಟು ಅಷ್ಟು ಮಾಡಿದ್ರು ನೀನೇ ಇದ್ದಿ, ಈಗ ನೋಡಿದ್ರ ಅಕ್ಕಿ ಅಷ್ಟು ಮಾಡ್ತಾ ಕುಂತಿದ್ದಿ. ಏನವ್ವ ಎಲ್ಲ ಕೆಲಸ ನೀನೇ ಮಾಡ್ಬೇಕೇನಾ? ನಮ್ಮನೆ ಕೆಲಸ ನಾ ಮಾಡಕ್ಕ ಬೇಕಲ್ಲ ಅತ್ತಿ, ಅದು ನನ್ನ ಜೀವಕ್ಕೆ ತ್ರಾಸ ಅನ್ಸಂಗಿಲ್ಲ ಅತ್ತಿ. ಒಟ್ನಾಗ ಮಾವನವ್ರು ಹಿಡಿದ ಕೆಲಸ ಆಗ್ದಂಗ ನಿಂತು ಹೋಗಿ ಕಲ್ಲನ್ಕೇರಿ ವಂಶಕ್ಕೆ ಕೆಟ್ಟ ಹೆಸರು ಬರಬಾರ್ದು ಅತ್ತಿ, ಬರಬಾರ್ದು. ಅದು ನಾ ಈ ಮನೆ ಸೊಸಿಯಾದಿಂದ ಹಂಗಾಗಕ್ಕೆ ನಾ ಬಿಡಂಗಿಲ್ಲ ಅತ್ತಿ, ಬಿಡಂಗಿಲ್ಲ.
ಅದಕ್ಕೆ ನನ್ನ ಜೀವ ಹೋದ್ರೂ ಚಿಂತೆ ಇಲ್ಲ. ಹಂಗೆಲ್ಲ ಅನ್ಬೇಡ ಮಗಳ. ಮಗಳ ನನ್ನ ನೀನು ಮಗಳ ಅಂತ ಕರೆದಿಯ ಸಾರ್ಥಕ ಆತವ್ವ. ಹತ್ತಿ ಬಾಯಿಂದ ಮಗಳ ಅಂತ ಕರೆಸ್ಕೊಂಡು ನನ್ನ ಜನ್ಮ ಸಾರ್ಥಕ ಆತು. ಬಾಗಿ, ಯಾಕೆ ಕಣ್ಣೀರು ಹಾಕಾಕತ್ತಿ? ಕಣ್ಣೀರಿಲ್ಲ ಅತ್ತಿ, ಅಕ್ಕಿ ಹಸನ್ ಮಾಡಕ್ಕೆ ಅಂತಿದ್ನ, ಧೂಳೇನಾರ ಕಣ್ಣಿಗೆ ಹಾರಿರಬೇಕು. ಕಣ್ಣೀರಿಲ್ಲ ಅತ್ತಿ. ಅತ್ತಿ ಇನ್ನ ಪೂಜೆ ತಯಾರಿ ನಡಿಬೇಕು. ಹೌದಿಲ್ಲ? ಹೌದವ್ವ. ನನ್ನಿಂದ ಏನಾಗಬೇಕು ಹೇಳತ್ತಿ? ಜಳಕ ಮಾಡಿ ಮಡಿ ಒಟ್ಟು ಮನಿ ದೇವ್ರ ಪೂಜೆ ಮಾಡಿ ಬಾಗಿನ ತಗೊಂಡು ಹೋಗೋದಷ್ಟೇ ಉಳ್ದದ. ಕೂರವ್ವ, ನಾನು ನನ್ನ ಕೈಯಾರ ನಿನ್ನ ತಲೆ ಮ್ಯಾಗ ತುಪ್ಪ ಇರ್ತೀನಿ. ಕೂರವ್ವ. ಎರಿಯವ್ವ ಎರಿ, ನಿನ್ನ ಕೈಯಾರ ತುಪ್ಪ ಇರಿಸ್ಕೊಂಡು ನನ್ನ ಜೀವಕ್ಕೆ ತಂಪಾಗ್ಲಿ ಅತ್ತಿ. ಎರಿಯವ್ವ ಎರಿ. ಕೂರವ್ವ. ಅತ್ತಿ ಇದಕ್ಕ ಇದಕ್ಕ ಹಿಂಗ್ ಕೈ ನಡ್ಗಕ್ಕತ್ತೈತಿ? ನಿಂದಮ್ಮಯ್ಯ ಅಂತೀನಿ. ಚಿಂತೆ ಮಾಡಬೇಡ ಅತ್ತಿ, ಇವತ್ತು ನಮ್ಮ ಕಲ್ಲಿನ ಕೇರಿ ಕೆರೆಯಾಗೆ ನೀರು ತುಂಬ ತುಂಬತೈತತ್ತಿ. ನೀ ಚಿಂತೆ ಮಾಡಬೇಡ. ಎರಿಯವ್ವ ಎರಿ. ಅತ್ತಿ ಎಲ್ಲ ಆತ. ಹೌದಿಲ್ಲ? ಆತವ. ಇನ್ನು ನಾನು ಮಡಿ ಉಟ್ಟು ಮನೆ ದೇವ್ರಿಗೆ ನಮಸ್ಕಾರ ಮಾಡಿ ಹೊರಡ್ಲಾ ಅತ್ತಿ. ಲಗುನ್ ಬಂದ್ಬಿಡವ. ಕಲ್ಲನ ಕೇರಿ ಮಲ್ಲನ ಗೌಡ ಕೆರೆಯೊಂದ ಕಟ್ಟಿಶನ. ಕಲ್ಲನ ಕೇರಿ ಮಲ್ಲನ ಗೌಡ ಕೆರೆಯೊಂದ ಕಟ್ಟಿಶನ. ಕೆರೆಯೊಂದ ಕಟ್ಟಿಶನ ಶರೆಮುಖ ನೀರಿಲ್ಲ. ಕಲ್ಲನ ಕೇರಿ ಮಲ್ಲನ ಗೌಡ ಕೆರೆಯೊಂದ ಕಟ್ಟಿಶನ. ಕೆರೆಯೊಂದ ಕಟ್ಟಿಶನ ಕೆರೆ ಪೂಜೆಗೊಂಟಾರ. ಕೆರೆಯೊಂದ ಕಟ್ಟಿಶನ ಕೆರೆ ಪೂಜೆಗೊಂಟಾರ. ಕೆರೆ ಪೂಜೆ ಘಂಟಾರ ಊರ್ ಮಂದಿ ಸೇರ್ಯಾರ. ಕೆರೆ ಪೂಜೆ ಘಂಟಾರ ಊರ್ ಮಂದಿ ಸೇರ್ಯಾರ. ಕಲ್ಲನ ಕೇರಿ ಮಲ್ಲನ ಗೌಡ ಕೆಲ್ಲನ ಕೇರಿ ಮಲ್ಲನ ಗೌಡ ಕೆರೆಯೊಂದ ಕಟ್ಟಿಶನ. ಕಲ್ಲನ ಕೇರಿ ಮಲ್ಲನ ಗೌಡ ಕೆರೆಯೊಂದ ಕಟ್ಟಿಶನ. ಕಲ್ಲನ ಕೇರಿ ಮಲ್ಲನ ಗೌಡ ಕೆರೆಯೊಂದ ಕಟ್ಟಿಶನ. ಕೆರೆಯೊಂದ ಕಟ್ಟಿಶನ ಕೆರೆ ಪೂಜೆ ಘಂಟಾರ. ಕಲ್ಲಕ್ಕೆರೆ ಚಪ್ರ ಹಾಕೈತಿ, ತೋರಣ ಕಟ್ಟೈತಿ, ಆಳುದ್ದ ದೀಪ ಗೇಣುದ್ದ ಬತ್ತಿ ಬಿಂದಿಗೆ ತುಪ್ಪ ಸುರ್ದಾರ, ಮ್ಯಾಲದವ್ರು ಬಂದಾರ. ಅಣಿಯಾಗೈತಿ ಬಂಡಿ ಯಾರ ಮನ್ಸ್ನ್ಯಾಗ ನೀ ಕಂಡಿ. ಗಂಗವ್ವ ಗಂಗವ್ವ ಉಧೋ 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 ಉಧೋ. ಊರು ಮಂದಿಯರು ಕೆರೆ ಪೂಜೆ ಮುಗಿಸಿ ಮನೆ ಕಡೆಗೆ ಹೊರಟಿರುವಾಗ ಚಲೋ ಹೊತ್ನಾಗ ನಡೀತಲ್ಲ ಅತ್ತಿ, ಬಹಳ ಚಲೋ ಹೊತ್ನಾಗ ನಡೀತು. ಬೆಳ್ಳಿ ಬಟ್ಲಿ ಇಲ್ಲ ಐತಿ? ನಿನ್ನ ತೋರ್ ಮನೆಯವ್ರು ಕೊಟ್ಟಿರೋದು, ಅದ್ರಾಗ ದಾಗಿನ ಇತ್ತು. ಅದು ಅಲ್ಲೇ ಮರ್ತಿಂತ ಕಾಣತ್ತತ್ತಿ, ನಾ ಹೋಗ್ ತರ್ತೇನೆ. ನಾನು ಬರ್ತೀನಿ. ಬೇಡ ಅತ್ತಿ ನೀ ಹೊಂಡು. ನಾ ಬರ್ತೀನವ. ಬೇಡ ಅತ್ತಿ ನೀ ಹೊಂಡು, ನಾ ಹೋಗ್ ತರ್ತೇನೆ. ನೀ ಹೊಂಡತ್ತಿ ನನಗೆ ಗೊತ್ತೈತಿ, ನನಗೆ ಗೊತ್ತೈತಿ. ನಾ ಕೆರೆಗೆ ಹಾರ ಅನ್ನೋದು ನನಗೆ ಗೊತ್ತೈತಿ. ಬಾನಾಗಿಂದ ಹಿಡಿದು ಬಾರೋವ ಗಂಗವ್ವ, ನಾನು ನಿನ್ನ ಮಡ್ಲಾಗೆ ಬಿದ್ದೇನಾ ಗಂಗವ್ವ. ನಲಿಯವ್ವ ಒಲಿಯವ್ವ ಕೆರೆ ತುಂಬಿ ಬಾರವ್ವ, ನನ್ನ ಬಲಿ ತಗೊಂಡು ಹೋಗವ್ವ.
ನಾ ಈಗ ಮಣ್ಣು ಪುಟ್ಟ ಏರ್ ನಿಂತೀನಿ, ಈಗ ಕೆರೆ ಹಂಗ ಕಿಳ್ದೀನಿ, ಬಟ್ಲ ನೆಟ್ಟಿ ಹಿಡ್ದೀನಿ. ಶಿವನ, ನಾ ಮಾಡಿದ್ದು ತಪ್ಪಲ್ಲ ಅಂತ ನನ್ನ ಗಂಡನ್ ತಿಳಿಸು ನನ್ನಪ್ಪ. ಮುಂದಿನ ಜನ್ಮದಾಗೂ ನಾ ಈ ಕಲ್ಲಂಕೇರಿ ಸೊಸೆಯಾಗಿ ಹುಟ್ಟೋಂಗೆ ಹರಸು ನನ್ನಪ್ಪ, ಹರಸು. ಗಂಗವ್ವ, ಗಂಗವ್ವ, ಬಂದು ಬಿಟ್ಟ, ಬಾರವ್ವ, ಬಾ. ಗಂಗವ್ವ, ನಾ ಈಗ ಒಂದೇ ಮೆಟ್ಲೇರೀನಿ, ನನ್ನ ಪಾದ ಬೆಟ್ಟ ಬಂದ್ಯ, ಬಾರವ್ವ, ಬಾ. ಗಂಗವ್ವ, ನಾ ಈಗ ಎರಡನೇ ಮೆಟ್ಲೇರೀನಿ, ನನ್ನ ಪಾದ ಮುಳುಗಿಸ್ತೀಯಾ ಗಂಗವ್ವ. ನಾ ಈಗ ಮೂರನೇ ಮೆಟ್ಲೇರಿ ನಿಂತೀನಿ, ನನ್ನ ಮುಣಕಲ್ ಮುಣಕಲ್ ಬಿಟ್ಟ ಬಂದ್ಯ, ಬಾರವ್ವ, ಬಾ. ಹಂಗವ್ವ, ನಾ ಈಗ ನಾಲ್ಕನೇ ಮೆಟ್ಲೇರೀನಿ, ನನ್ನ ನಡುಮಟ ಬಂದ್ಯ, ಗಂಗವ್ವ, ಬಾರವ್ವ. ಉಕ್ಕಿ ಬಾ, ಮುಕ್ಕಿ ಬಾ, ಉಕ್ಕಿ ಬಾ, ಬಾರವ್ವ, ಬಾ. ಗಂಗವ್ವ, ಈ ನಿನ್ ಭಾಗೀರಥಿ, ಈ ನಿನ್ ಮುತ್ತೈದೆ ಭಾಗೀರಥಿ, ಕೆರೆಗೆ ಹಾರ ಆಗೋ ಭಾಗೀರಥಿ, ಕೊಡೋ ಕಾಣಿಕೆ ಒಪ್ಪಿಸ್ಕೊಳವ್ವ. ಇದು ಕಲ್ಲಂಕೇರಿ ಬಡವ್ರಿಗೆ ಮುತ್ತೈದೆಯರಿಗೆ, ಇದು ಕಲ್ಲಂಕೇರಿ ಬಡವ್ರಿಗೆ, ಇದು ಕಲ್ಲಂಕೇರಿ ಹೆಸರಾ ಉಡಿಸ್ದವ್ರಿಗೆ. ಗಂಗವ್ವ, ಇಂದು ನೀ ನಂಗೊಂದು ಮಾತು ಕೊಡೋಕಬೇಕು, ಇನ್ನೀ ಇಳಿಯೋಂಗಿಲ್ಲ, ಇನ್ನೀ ಇಳಿಬೇಡವ್ವ, ನಂಗೆ ಮಾತು ಕೊಡವ್ವ. ನನ್ನ ಎದೆ, ನನ್ನ ಎದೆ ಮಠ ಬದಿಯ, ಬಾರವ್ವ, ಬಾರವ್ವ, ಹಂಗವ್ವ, ತುಂಬಿ ಬಾರವ್ವ. ಗಂಗವ್ವ, ನನ್ನ ಕುದ್ಕೆ, ನನ್ನ ಕುದ್ಕೆ ಕುದ್ಕೆ ಮಠ ಬಂದ್ಯ, ಬಾರವ್ವ, ಬಾರವ್ವ. ಗಂಗವ್ವ, ಗಂಗವ್ವ, ಕಲ್ಲಂಕೇರಿ ನೀರು ಬಂತು.